ಕರ್ನಾಟಕ ರಾಜ್ಯದ ಅರಣ್ಯ ಇಲಾಖೆ ರಾಯಭಾರಿಯಾಗಿರುವ ನಟ ದರ್ಶನ್ ಆಗಾಗ್ಗೆ ಕಾಡಿಗೆ ಹೋಗುವುದು ಸಹಜ. ದರ್ಶನ್ ಕಾಡಿಗೆ ಎಂಟ್ರಿ ಕೊಟ್ಟು ಅಲ್ಲಿ ಎಲ್ಲಾ ಪ್ರಾಣಿಗಳ ಫೋಟೋವನ್ನು ಕ್ಲಿಕ್ಕಿಸಿ ಅದನ್ನು ಫೋಟೋ ಎಕ್ಸಿಬಿಷನ್ ಮಾಡಿ ಅದರಲ್ಲಿ ಬಂದ ಹಣವನ್ನು ಒಳ್ಳೆಯ ಕಾರ್ಯಕ್ಕೆ ಬಳಸ್ತಾರೆ. ಹೀಗೆ ಕಳೆದ 2 ವರ್ಷದಿಂದ ಮಾಡ್ತಿರೋ ಡಿಬಾಸ್ ಎಲ್ಲಾ ಪ್ರಾಣಿಗಳ ಹಾಗೂ ಪಕ್ಷಿಗಳ ಅದ್ಭುತವಾದ ಫೋಟೋಗಳನ್ನು ಕ್ಲಿಕ್ಕಿಸಿದ್ರು. ಅದರಲ್ಲೂ ಆನೆ, ಹುಲಿ, ಚಿರತೆ, ಜಿಂಕೆ, ಕಾಡೆಮ್ಮೆ ಹೀಗೆ ದರ್ಶನ್ ತೆಗೆದಿದ್ದ ಒಂದೊಂದು ಫೋಟೋ ಕೂಡ ಅವರ ಅಭಿಮಾನಿಗಳು ಇಷ್ಟಪಡ್ತಾ ಇದ್ರು. ಆದರೆ ಇಷ್ಟೆಲ್ಲ ಫೋಟೋಗಳನ್ನು ಕ್ಲಿಕ್ಕಿಸಿದ ದರ್ಶನ್ಗೆ ಆ ಒಂದು ಪ್ರಾಣಿಯ ಫೋಟೋವನ್ನು ಮಾತ್ರ ಕ್ಲಿಕ್ಕಿಸಲು ಸಾಧ್ಯವಾಗಿರಲಿಲ್ಲ. ಅದು ದಚ್ಚು ಕ್ಯಾಮ್ರಾ ಕಣ್ಣಿಗೆ ಸಿಗದೆ ಸಖತ್ ಆಟ ಆಡಿಸ್ತಾ ಇತ್ತು. ಆದರೆ ಡಿಬಾಸ್ ಮಾತ್ರ ಪ್ರತಿ ಸಫಾರಿ ವೇಳೆ ಆತನ ಮೇಲೆ ಕಣ್ಣಿಟ್ಟಿದ್ರು. ಆದರೆ ಆತನ ಸುಳಿವು ಮಾತ್ರ ಸಿಕ್ಕೇ ಇರಲಿಲ್ಲ. ಇದೀಗ ಆತನ ಸುಳಿವನ್ನು ಪತ್ತೆ ಹಚ್ಚಿದ ನಟ ದರ್ಶನ್ ಕಣ್ಣಿಗೆ ಬೀಳದೆ ಓಡಾಡ್ತಾ ಇದ್ದ ಕರಿ ಚಿರತೆಯನ್ನು ಕಂಡಿದ್ದಾರೆ. ನಾಗರಹೊಳೆ ಅಭಯಾರಣ್ಯದಲ್ಲಿ 3 ದಿನಗಳ ಸಫಾರಿ ಮಾಡಿರುವ ದರ್ಶನ್ ಈ ಬಾರಿ ಕರಿ ಚಿರತೆಯ ಫೋಟೋವನ್ನು ಕೂಡ ತೆಗೆದಿದ್ದಾರೆ. ದರ್ಶನ್ ಕಾತುರದಿಂದ ಕಳೆದ 3 ವರ್ಷದಿಂದ ಈ ಫೋಟೋ ತೆಗೆಯಲು ಕಾಯ್ತಾ ಇದ್ರು. ಸ್ಯಾಂಡಲ್ವುಡ್ ನ ಕರಿಯನಾಗಿರುವ ದರ್ಶನ್ ಕಣ್ಣಿಗೆ ನಾಗರಹೊಳೆ ಕರಿಯ ಕಾಣದೆ ಆಟ ಆಡಿಸ್ತಿದ್ದ. ಸಂಕ್ರಾಂತಿ ಹಿನ್ನೆಲೆಯಲ್ಲಿ ಮೈಸೂರಿಗೆ ಬಂದಿದ್ದ ನಟ ದರ್ಶನ್ 3 ದಿನಗಳ ಕಾಲ ನಾಗರಹೊಳೆಯಲ್ಲಿ ಸಫಾರಿ ಮಾಡಿದ್ರು. ಈ ವೇಳೆ ಕಣ್ಣಿಗೆ ಬಿದ್ದ ಆ ಕರಿ ಚಿರತೆ ದರ್ಶನ್ ಕ್ಯಾಮ್ರಾ ಕಣ್ಣಲ್ಲಿ ಸೆರೆಯಾಗಿದೆ. ರಸ್ತೆ ದಾಟುವಾಗ ಸಫಾರಿ ವಾಹನದ ಮುಂದೆಯೇ ಹಾದು ಹೋಗಿರುವ ಕರಿ ಚಿರತೆಯನ್ನ ದರ್ಶನ್ ತಮ್ಮ ಕ್ಯಾಮರಾದಲ್ಲಿ ಸೆರೆ ಹಿಡಿದಿದ್ದಾರೆ. ದರ್ಶನ್ ಕಳೆದ 2 ವರ್ಷ ತೆಗೆದ ಫೋಟೋಗಳ ಒಂದು ಪ್ರದರ್ಶನವನ್ನ ಈ ಹಿಂದೆ ಆಯೋಜನೆ ಮಾಡಿದ್ರು. ಇದೀಗ ಕರಿ ಚಿರತೆಯ ಸ್ಪೆಷಲ್ ಫೋಟೋಗಳ ಜೊತೆಗೆ ಮತ್ತೊಂದು ಎಕ್ಸಿಬಿಷನ್ ನಡೆಸುವ ಸಾಧ್ಯತೆ ಹೆಚ್ಚಾಗಿದೆ.